ಈ ಪ್ರಪಂಚದಲ್ಲಿ ಸಕ್ಸೆಸ್ ಆದವರೆಲ್ಲ ಮೊದಲ ಹೆಜ್ಜೆಯಲ್ಲೇ ಗೆಲುವನ್ನ ಸಾಧಿಸಿರೋರು ನಿನಗೆಲ್ಲೂ ಸಿಗಲ್ಲ ಅವರೆಲ್ಲ ತಮ್ಮ ತಮ್ಮ ಜೀವನದಲ್ಲಿ ಸೋಲು ಅನುಭವಿಸಿ ಧೈರ್ಯದಿಂದ ಮುನ್ನುಗ್ಗಿ ತನ್ನ ಹಠವನ್ನ ಬಿಡದೆ ಗೆಲುವನ್ನ ಸಾಧಿಸಿ ಇತಿಹಾಸ ರಚನೆ ಮಾಡಿದ್ದಾರೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು ಇದ್ದಿದ್ದೆ ಹಾಗಂತ ನೀನು ನಿನ್ನ ಗುರಿಯನ್ನ ಮುಟ್ಟದೆ ಅರ್ಥದಾರಿಯಲ್ಲೇ ಸೋಲೊಪ್ಪಿಕೊಂಡು ಕೂತ್ಕೊಂಡ್ರೆ ನೀನು ಯಾವತ್ತೂ ಗೆಲ್ಲೋಕಾಗದೆ ನರಳಾಡ್ತನ ಇರಬೇಕಾಗುತ್ತೆ ಅಷ್ಟಕ್ಕೂ ನೀನು ದುಃಖ ಪಡೋಕೆ ಕಳ್ಕೊಂಡಿರೋದಾದರೂ ಏನು ಇಲ್ಲಿ ನೀನು ತಿಳಿಬೇಕಾಗಿರೋದು ಸಮುದ್ರದಷ್ಟು ತಿಳಿದಿರೋದು ಹನಿಯಷ್ಟು ಮಾತ್ರ ಸೋಲನ್ನ ಒಪ್ಪಿಕೊಳ್ಳಲು ಹಿಂಜರಿ ಬೇಡ ಯಾಕಂದ್ರೆ ಸೋಲಲ್ಲಿ ಕಲಿಬೇಕಾಗಿರೋದು ಬೆಟ್ಟದಷ್ಟಿದೆ ಎಲ್ಲೂ ಎಡವದಂತೆ ನಡೆಯೋದು ದೊಡ್ಡದಲ್ಲ ಎಷ್ಟು ಸಲ ಬಿದ್ದರೂ ಎದ್ದು ನಡೆಯುವುದು ಜಾಣರ ಲಕ್ಷಣ ನಿನ್ನ ಗುರಿಯನ್ನು ಸಾಧಿಸೋದಕ್ಕೆ ದಾರಿಯನ್ನು ಬದಲಿಸು ಗುರಿಯನ್ನಲ್ಲ ನಿನ್ನ ಯೋಗ್ಯತೆ ಏನೆಂದು ನಿನಗೆ ಮಾತ್ರ ಗೊತ್ತು ಅದನ್ನು ಜಗತ್ತಿಗೆ ತಿಳಿಸ್ಕೊಡ್ಬೇಕಾಗಿರೋದು ನೀನು ಮುತ್ತು ಯಾವಾಗಲೂ ಸಮುದ್ರದ ತಳದಲ್ಲಿರುತ್ತೆ ನನ್ನ ಯಾರು ನೋಡಬಾರ್ದು ಅಂತಲ್ಲ ಯೋಗ್ಯತೆ ಇರೋರಿಗೆ ಮಾತ್ರ ಕಾಣೋದು ಅಂತ ಎಲ್ಲಿವರೆಗೂ ನೀನು ಭಯ ಪಡ್ತಾನೆ ಇರ್ತೀಯೋ ಅಲ್ಲಿವರೆಗೂ ನಿನ್ನ ಜೀವನದ ನಿರ್ಧಾರವನ್ನು ಬೇರೆಯವರು ತಗೋತಾರೆ ನಿನ್ನ ಮನಸ್ಸು ಏನು ಹೇಳುತ್ತೋ ಅದನ್ನು ನೀನು ಕೇಳು ನಿನ್ನ ಆತ್ಮಕ್ಕೆ ನೀನೇ ವಂಚನೆ ಮಾಡಬೇಡ ನಿನ್ನ ಜೀವನಕ್ಕೆ ಒಂದು ಅರ್ಥ ಸಿಗಬೇಕಂದ್ರೆ ಇಷ್ಟ ಬಂದಂತೆ ಬದುಕಬೇಕು ಕಷ್ಟ ಬಂದರೂ ಎದುರಿಸ್ಬೇಕು ಆಗಲೇ ನೀನು ಅಂದ್ಕೊಂಡು ಗುರಿ ನೀನು ಸಾಧಿಸೋಕ್ಕಾಗೋದು ನಂಬಿಕೆ ಅನ್ನೋ ಚಿಕ್ಕ ಆಸರೆ ಒಂದೇ ಸಾಕು ಜೀವನದಲ್ಲಿ ನೀನು ಏನು ಬೇಕಾದರೂ ಸಾಧಿಸಿ ತೀರ್ತೀಯ ನಿನ್ನ ಗುರಿ ಎಷ್ಟೇ ಕಷ್ಟ ಆದರೂ ಅದನ್ನು ನೀನು ಬಿಡಬೇಡ ಯಾರು ಏನೇ ಅಂದರೂ ನೀನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ಸಿಹಿ ಹಣ್ಣು ಕೊಡುವ ಮರವೇ ಜನರಿಂದ ಹೆಚ್ಚು ಕಲ್ಲು ಎಡ್ತಿನ್ನೋದು ಹಾಗೇ ಒಳ್ಳೆಯವ್ರಿಗೆ ಕಷ್ಟಪಡೋರಿಗೆ ಹೆಚ್ಚು ಕಷ್ಟ ನೋವು ಮತ್ತು ನಿಂದನೆಗೆ ಒಳಗಾದವ್ರಿಗೆ ಅಪವಾದಗಳು ಬರೋದು ಸೋಲಿನ ಪಾಠ ಯಾವತ್ತೂ ಚಂದ ಹಸಿವಿನ ಊಟ ಎಂದಿಗೂ ಚಂದ ಜೀವನದಲ್ಲಿ ಕಷ್ಟ ಹಸಿವು ನೋವು ಅಪಮಾನ ಇವೆಲ್ಲವನ್ನೂ ಸ್ವೀಕರಿಸುವ ಮನಸ್ಸು ನಿನಗಿದ್ರೆ ನಿನ್ನ ಬದುಕೇ ಆನಂದ ಹಿಂದಿರುಗಿ ನೋಡೋ ಅವಶ್ಯಕತೆಯೇ ನಿನಗಿಲ್ಲ ನೀನು ನಿನ್ನ ಮನಸ್ಸನ್ನು ನಿನ್ನ ಹಿಡಿತದಲ್ಲಿಟ್ಕೊಂಡು ಮುಂದೆ ಸಾಗು ಜಯ ನಿನಗೆ ಶತಸಿದ್ಧ ನೀನು ಕನಸು ಕಾಣೋದಕ್ಕೆ ನಿದ್ದೆ ಮಾಡಬೇಕು ಅದೇ ಕನಸು ನನಸು ಮಾಡೋದಕ್ಕೆ ನೀನು ನಿದ್ದೆ ಬಿಡಬೇಕು ನಿನ್ನ ಕನಸು ನನಸು ಮಾಡೋದಕ್ಕೆ ನಿಮಗೆ ಇದಕ್ಕಿಂತ ಒಳ್ಳೆಯ ಅವಕಾಶ ಎಂದೂ ಸಿಗಲ್ಲ ನೀನು ನೀನಾಗಿರು ಇಂದು ನಿನ್ನ ಗುರಿಯ ಕಡೆ ನೀನು ಗಮನ ಕೊಟ್ಟರೆ ನಾಳೆ ನಿನ್ನ ಭವಿಷ್ಯ ಸದೃಢವಾಗಿ ಬೆಳೆಯುತ್ತೆ ನಾಳೆ ಎಂಬುದು ಶತ್ರು ಇವತ್ತು ಎಂಬುದು ಸಂಬಂಧಿಕರು ಇಂದು ಅನ್ನೋದು ನಿನ್ನ ಮಿತ್ರ ಈ ಕ್ಷಣ ಎಂಬುದೇ ಈ ಜೀವನ ಇತರರ ಸಂತೋಷಕ್ಕಾಗಿ ನೀನು ನಿನ್ನ ಜೀವನನ ವ್ಯರ್ಥ ಮಾಡಬೇಡ ನಿನ್ನ ಜೀವನ ನೀನು ನೋಡ್ಕೋ ಅವ್ರ ಜೀವನ ಅವ್ರು ನೋಡ್ಕೋತಾರೆ ಜೀವನದಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ಮುಂದೆ ಹೊರಟೋನು ಜನಗಳ ಬಗ್ಗೆ ಯಾವತ್ತೂ ಯೋಚನೆ ಮಾಡಲ್ಲ ಸಕ್ಸಸ್ನ ಈ ಪ್ರಯಾಣದಲ್ಲಿ ನಿನ್ನ ಅತ್ಯುತ್ತಮ ಗೆಳೆಯ ಯಾರು ಅಂದರೆ ನಿನ್ನ ಕಾನ್ಫಿಡೆನ್ಸ್ ನಿನ್ನ ನಂಬಿಕೆ ನಿನ್ನನ್ನು ಮುಂದೆ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ಕೊನೆಗೊಂದು ಮಾತು ಹೇಳ್ತೀನಿ ಬದುಕಿಗೆ ಒಬ್ಬ ಒಳ್ಳೆಯ ಗುರು ಇಲ್ಲ ಅಂತ ಕೊರಗಬೇಡ ನೀನು ಮಾಡುವ ತಪ್ಪುಗಳೇ ನಿನ್ನ ಗುರು ನಮಸ್ಕಾರ ಎಲ್ರಿಗೂ ಒಳ್ಳೆಯದಾಗಲಿ